ಯಾವ ನೋಡ್ರಿ ಬೇರೆ ಸಿದ್ದರಾಮಯ್ಯ ಅನ್ನೋದೇನಂದ್ರೆ ಒಂದ್ ಕಡೆಯಿಂದ ಕಂಟಿನ್ಯೂಸ್ ಹಾಕೊಂಡಿದ್ದಾರೆ. ನಮ್ಗೆ ಇಲ್ಲಿ ಅಕ್ಕಪಕ್ಕ ಇದೆಯಲ್ಲ, ನಾವು ಹೋಗೋದು ಬರೋದು ಹಾಲ್ಟಿಂಗು ಇವೆಲ್ಲ ಕೂಡ ವಿಚಾರ ಇದೆ. ಜನ ಏನು ಸೇರ್ತಾ ಇದ್ದಾರೆ ನೀವು ನೋಡ್ತಾ ಇದ್ರಲ್ಲ, ನಿಮ್ಮ ಕ್ಯಾಮರಾಗಳ ನೋಡ್ತಾ ಇದ್ರಲ್ಲ, ಬಿಜೆಪಿಯವರು ಜನತಾದಳದವ್ರಿಗೆ ಇಬ್ಬರಿಗೂ ಕೂಡ ಹಿಂಸೆ ಆಗ್ತಾ ಇದೆ. ಏಕೆಂದ್ರೆ ನಮಗೆ ಸಿಗ್ತಾ ಇರೋಂಥ ಒಂದು ಬೆಂಬಲ ತೋರಿಸಿ ನಾವು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ ಯಾವಾಗಲೂ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದೆ. ಈಗ ನಾನು ಚಿತ್ರದುರ್ಗ ಜಿಲ್ಲೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಈಗ ಮೊನ್ನೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ 5,000 ಕೋಟಿ ಬಜೆಟಲ್ಲಿ. ನಾವು 15,000 ಕೋಟಿ ಬಂಡವಾಳ ಹಾಕಿದೀವಲ್ಲ ನ್ಯಾಷನಲ್ ಪ್ರಾಜೆಕ್ಟ್ ಅಂತ, ಕೃಷ್ಣನ ಕೊಡ್ಬೋದಾಯ್ತಲ್ಲ, ಮೇಕೆದಾಟು ಏನಾದ್ರು ಒಂದು ಪರಿಹಾರ ಸೆಂಟ್ರಲ್ ಗವರ್ಮೆಂಟ್ ಅವ್ರು ಕೊಡ್ಬೋದಾಯ್ತಲ್ಲ. ಫ್ರೀಡಮ್ ಆಪ್ ಅಲ್ಲಿ ಕಲ್ತು ಮೀನ್ ಸಾಕಣೆ ಮಾಡ್ತಿದ್ದೀರಾ, ಹಾಗಾದ್ರೆ ನಿಮ್ಮ ಮೀನುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಅದಕ್ಕೆ ಯಾವುದಕ್ಕೂ ಕೊಟ್ಟಿಲ್ಲ. ವಾಟಿಂಗ್ ವಾಟರ್ ಶೇರಿಂಗ್ ಏನಿದೆಯಲ್ಲ, ಆ ಶೇರಿಂಗು ಕಾವೇರಿ ನೀರದೇ ಒಂದು ದೊಡ್ಡ ಹಿನ್ನ ಶಕ್ತಿ ಕೊಡುವಂಥದ್ದಿದೆ. ನಿನ್ನೆಲ್ಲ ನಾವೆಲ್ಲ ಕೂತ್ಕೊಂಡು ನಮ್ಮ ಟೆಕ್ನಿಕಲ್ ಟೀಮ್ ಜೊತೆ ಎಲ್ಲ ನಾವೆಲ್ಲ ಮಾತಾಡಿದ್ದೀವಿ. ಹಂಗೆ ರೈತರ ಬದುಕಿನ ಬಗ್ಗೆ ನಾವು ಕಾರ್ಯಕ್ರಮನ ಜನರ ಮುಂದೆ ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತೀವಿ. ನಮ್ಮ ಯಾತ್ರೆ ಯಡಿಯೂರಪ್ಪನವರು ಪಂಚರ್ ಆಯಿತು ಅಂತೇಳಿ, ಇನ್ನೊಬ್ಬರು ಪಂಚರ್ ಆಯ್ತು ಅಂತೇಳಿ, ನನ್ನ ಪಂಚರ್ ಆಯ್ತದೋ ಅವ್ರ ಟೈರ್ ಪಂಚರ್ ಆಯ್ತದೋ ಅವ್ರ ಗಾಡಿ ಪಂಚರ್ ಆಯ್ತಾರೋ ಯಾರ್ಯಾರು ಪಂಚರ್ ಆಯ್ತಾರೆ ಅಂತ ಜನರು ಮತದಾರರು ತೀರ್ಮಾನ ಮಾಡ್ತಾರೆ. ಫ್ರೀಡಮ್ ಆಪ್ ಅಲ್ಲಿ ಕಲ್ತು ಮೀನ್ ಸಾಕಣೆ ಮಾಡ್ತಿದ್ದೀರಾ, ಹಾಗಾದ್ರೆ ನಿಮ್ಮ ಮೀನುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.